ಓ ನೈಸ್. ಮಂಗೆ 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 ಮಿತ್ತಲ್ಬ್ಲೆ ಗ್ಲಾಸ್ ಮೇಲೆ ಮಾಡಿ. ಹೇಗೆ ಮಂಗೆ ಉಂಟಾ? ನಮಸ್ಕಾರ ಎಲ್ರಿಗೂ, ವೆಲ್ಕಮ್ ಬ್ಯಾಕ್ ಟು ಮೈ ನ್ಯೂ ವ್ಲಾಗ್. ಇವತ್ತಿನ ಸೀನ್ ಏನಂತ ಹೇಳಿದ್ರೆ, ನಾವು ಕೆಲವೊಂದು ಫ್ರೆಂಡ್ಸ್ ಸೇರಿ ಒಂದು ಔಟಿಂಗ್ ಹೋಗ್ಲಿಕ್ಕೆ ಪ್ಲಾನ್ ಮಾಡ್ತಿದ್ದೇವೆ. ಡೆಸ್ಟಿನೇಷನ್ ಎಲ್ಲಿ ಅಂತ ಇನ್ನೂ ಕೂಡ ಫೈನಲ್ ಆಗಲಿಲ್ಲ. ಸೊ ಲೆಟ್ಸ್ ಸಿ ಆ್ಯಂಡ್ ಲೆಟ್ಸ್ ಬಿಗಿನ್ ದ ವ್ಲಾಗ್. ಬೆಳಿಗಿನ ತಿಂಡಿ ನೊಚ್ಚಿ ಮಾಡಿದ್ದಾರೆ, ನೊಚ್ಚಿ ಮತ್ತು ಟೀ. ಅದೇ ರೀತಿ ಒಂದು ಒಳ್ಳೆ ಕೋಟ್ ಉಂಟು ಪೇಪರಲ್ಲಿ, ಯಾರನ್ನೇ ಆದರೂ ಪರೀಕ್ಷಿಸದೆ ನಂಬಬಾರದು, ನಂಬಿದ ಮೇಲೆ ಪರೀಕ್ಷಿಸಬಾರದು ಎಂಬುದಾಗಿ. ಸೊ ಗೈಸ್, ಹೊರಟು ರೆಡಿ ಆಗಿದ್ದೇನೆ. ಈಗ ನನ್ನ ಫ್ರೆಂಡ್ ಪಿಕಪ್ ಮಾಡಲಿಕ್ಕೆ ಬರ್ತಾ ಇದ್ದಾನೆ. ಈಗ ಬಾಯ್ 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 ಬಾಯ್. ನನ್ನ ಫ್ರೆಂಡ್ ಬಂದಿದ್ದಾನೆ. ವ್ಲಾಗ್ ಆಗುന്നുണ്ടോ? ವ್ಲಾಗ್ ಆಗುന്നുണ്ട്. ವ್ಲಾಗ್ ಆಗುന്നുണ്ട്. ಓ ಅಂದ. ಅಯ್ಯೋ ಮಾರೆ. ಇದು ನನ್ನ ಫ್ರೆಂಡ್ ಸ್ಟೀಫನ್. Came from UAE. Welcome to another member, Mr. Praveen Kumar. Yes. Hi. Hi. ಯಾಕೆ ತಿರುಗಿಸುದುಂಟಾ? ಇದು ಮಿಸ್ಟರ್ ಜಾಯ್ ಅಂತ. ಇಲ್ಲ ದಿಕ್ಕೆಲ್ಲ ಹಾಕ್ಬಿಡು. ಅಲ್ಲ ಜಾಕ್ ತಿರುಗಿಸುವಂತ ಅದೆಲ್ಲ ಉಂಟು ಅದೆಲ್ಲ ಎಲ್ಲ ಉಂಟು. ಮಾತ್ರ ಇದೆಲ್ಲ ಮಾತ್ರ. ಸಾಕು ಅದು ಸಾಕು. ಜೋಯ್ ನೀನು ಏನು ಯೋಚನೆ ಮಾಡು. ಪೈಲಟ್ ಗಟ್ಟಿದ್ದಾರೆ. ಗ್ರೇಟ್ ಪೈಲಟ್ ಬಾಬಾ ಸ್ಟೀಫನ್. ಓಪನ್ ಆಗಿಲ್ವಾ? ಓಪನ್ ಮಾಡು. ಗಂಗಮೂಲವ ಚಿಕ್ಕಮಗಳೂರು 129 ಕಳಸ ಹೋಗ್ಬೇಕು. ಹೌದಾ? ಶೃಂಗೇರಿ ಅದು ಶೃಂಗೇರಿ ಬಸ್. ಕಳಸ ಹೊರನಾಡಿಗೆ ಸೇರಿ ಅಲ್ಲ ಸೇಮ್ ಅಲ್ಲ. ಸೇಮ್ ಆಚೆ ಇಲ್ಲಿ ಹೋಗ್ತದೆ ಅದೇ ಶೃಂಗೇರಿ. ಆಚೆ ಶೃಂಗೇರಿ ಹೋಗ್ತದೆ. ಶೃಂಗೇರಿಯಾ? ಹೌದು. 30 ಕಿಲೋಮೀಟರ್. ಬಾಳೆಹೊನ್ನೂರು ಚಿಕ್ಕಮಗಳೂರು ಆಚೆ ಅದು ಹೈವೇ. ಇನ್ನು ಚಿಕ್ಕಮಗಳೂರು ಆಚೆ ಹೈವೇ ಎಲ್ಲಿಗೆ? ಇದು ಬ್ಯೂಟಿಫುಲ್ ಸೀನರಿ ನಮಗೆ ಸಿಕ್ಕಿದೆ. ಹೌದಾ? ಇಷ್ಟು ಒಳ್ಳೆ ಬ್ಯೂಟಿಫುಲ್ ಪ್ಲೇಸ್. ಆನ್ ದ ವೇ ಟು ಕಳಸ. ಬ್ಯೂಟಿಫುಲ್ ನೇಚರ್. ನೋಡಿ, ಸೀನರಿ ಒಳ್ಳೆ ಉಂಟು, ಆದರೆ ನಮ್ಮ ಜನರು ನೋಡಿ ಎಲ್ಲ ಕಡೆ ಕಸ ಎಲ್ಲ ಹಾಕಿದ್ದಾರೆ. ನೀರು ಬಾಟ್ಲು ಕೊಡ್ತು, ಬಟ್ ಎಲ್ಲ ಕಡೆ ಕಸ ಹಾಕಿದ್ದಾರೆ. ಸೊ ಐ ರಿಕ್ವೆಸ್ಟ್ ಎವ್ರಿ ಒನ್ ನಾಟ್ ಟು litter this place.
ಇದು ನಮ್ಮದೇ ನೇಚರ್, ನಮ್ಮ ಮುಂದಿನ ಜನಾಂಗಕ್ಕೆ ಬಿಟ್ಟು ಕೊಡಬೇಕಾಗಿದೆ. ಇದು ಸೇಮ್ ಊಟಿಯಾಗಿ ಒಂಚೂರು ಫೀಲ್ ಆಗ್ತದೆ. ಕಾರ್ ಇದು ತೆಗಿಯೋಡ ನಿಲ್ಲಿಸ್ಬೇಕಿದೆ ಗಾಳಿ ನೋಡಿಯಾ, ಗಾಳಿ ನೋಡ. ಓ ನೈಸ್. ಮಂಗೆ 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 ಬೇಕಾದ್ರೆ ಗ್ಲಾಸ್ ಮೇಲೆ ಮಾಡಿ. ಹೇಗೆ ಮಂಗೆ ಉಂಟಾ? ಹಾಂ. ಓ ಇದು ಚಂದ ಉಂಟು. ಇಲ್ಲಿ ಅಂತ ಎಲ್ಲಿ ಹೋದ್ರೆ ಇವ್ರು ಬರ್ತಾರೆ ನಾವು. ಹಲೋ ಹಾಯ್ ಪರ್ಮಿಗಿಂದ ಕೊಡ್ತೋದು ಲಕ್ಕ ಡ್ಯಾಮ್ ಇರ್ಬೇಕು. ಓ ಡ್ಯಾಮ್, ಲಕ್ಕೆ ಡ್ಯಾಮ್. ಹೌದು ಡ್ಯಾಮ್ ಕರೆಕ್ಟ್. ಡ್ಯಾಮ್ ಇದು ಲಕ್ಕೆ ಡ್ಯಾಮ್. ಹೌದು DAM. ಹೌದು ಲಕ್ಕೆ ಡ್ಯಾಮ್ ಕುದುರೆಮುಖದ ಡ್ಯಾಮ್ಗೆ ಹೋಗ್ಲಿಕ್ಕೆ ಆಗುದಿಲ್ವಾ ಅಂತಲ್ಲ? ಇಲ್ಲ ಇಲ್ಲ, ಇಲ್ಲೇನು ಡ್ಯಾಮ್ ಇಲ್ಲಿ ಕಾಣ್ತದೆ. ಅಲ್ಲಿ ಬರ್ದು ಆಚೆ ಡ್ಯಾಮ್ ಇದೆ. ಆಚೆ ನೀರಾ? ಆಚೆ ನೀರು ಇರಬೇಕು ಅಲ್ಲ? ಅದಕ್ಕೆ ಎಂಟ್ರೆನ್ಸ್ ಅಲ್ಲಿ ಹೋಗ್ಲಿಕ್ಕಿಲ್ಲ ನನಗೆ. ಇಲ್ಲ ಅಂತ ನಮ್ಮ ಪ್ಲೇಸ್ ಇಲ್ಲ. ಲಕ್ಯ ಕುದುರೆಮುಖದ ಇದು ಅಂತ. ಸೀನರಿ ಗೈಸ್, ಇದಲ್ಲ ಇಲ್ಲಿ ನೋಡಿ, ಸೂಪರ್. ವಾವ್. ಊರಲ್ಲೆಲ್ಲ ಹೀಗಿರ್ಬೇಕೆ ವೆದರ್ ಎಲ್ಲ? ಅಲ್ಲ ಬಿಸಿಲಿಗೆ ತೊಂದರೆ ಇಲ್ಲ, ವೆದರ್ ಕೂಲ್ ಇರ್ಬೇಕು. ಆಗ್ತಾರೆ ಆಗ್ತಾರೆ. ಬ್ಯಾಂಗ್ಳೂರಲ್ಲಿ ಉಂಟಲ್ಲ? ಹೌದು, ಬ್ಯಾಂಗ್ಳೂರಲ್ಲಿ ಹ್ಯೂಮಿಡಿಟಿ ಕಮ್ಮಿ ಇರ್ಬೇಕು. ಅದು ಹ್ಯೂಮಿಡಿಟಿ ಕಮ್ಮಿ, ಹ್ಯೂಮಿಡಿಟಿ ಜಾಸ್ತಿ. ಉಂಟಲ್ಲ ಮಂಗೆ ಬರ್ತೀನಿಯಾ? ಹಲೋ ಹಲೋ ಅದು ತಿಂಡಿ ಎಲ್ಲ ಕೊಡ್ತಾರಂತ ಅವುಗಳಿಗೆ? ಓಪನ್ ಉಂಟಲ್ಲ? ಪಾಪವಾದ ಅವಳಿಗೆ ಹೌದು. ಎಂತ ಇಲ್ಲ ಮಾರಿ, ಇಲ್ಲ ಕೊಡ್ಬೋದಿತ್ತು ಅದಕ್ಕೆ. ಅಲ್ಲಿ ಡೇಂಜರ್ ಅಂಕಲ್ ತಿರ್ಜಾತ ಫೋಟೋಗೆ ಕಾಫಿ ಟೀ ಎಸ್ಟೇಟ್. ಟೀ ಎಸ್ಟೇಟ್ ಬ್ಯೂಟಿಫುಲ್ ಇಯರ್. ನಾನು ಲೈಫಲ್ಲಿ ಫಸ್ಟ್ ಟೈಮ್ ನೋಡುದು ಇದು ಟೀದು. ಅಲ್ಲಿ ನಿಲ್ಸೇನೆ, ಅಲ್ಲಿ ಪ್ಲೇಸ್ ಉಂಟು ನಿಲ್ಸ್ಲಿಕ್ಕೆ. ಒಂದು ಟೀ ಸಹ ಕುಡಿಬಹುದು ಅಲ್ಲಿ. ಶ್ರೀ ಬೈದಾನಡಿಗೆ
ವಾವ್ ಬ್ಯೂಟಿಫುಲ್, ಅಲ್ಲಿ ವೆರಿ ನೈಸ್. ಅಲ್ಲಿ ಇದು ಗೊತ್ತಾಯ್ತು ಪ್ಲೇಸ್, ಅಲ್ಲಿ ಇದು ಉಂಟು ಮೇಲೆ ಹೋಗ್ಲಿಕ್ಕೆ ಆಗ್ತದೆ. ಹೌದು. ಟೆಂಪಲ್ ತರ ಉಂಟು. ಹೌದು. ಇಲ್ಲಿ ನಾವು ಲಾಸ್ಟ್ ಟೈಮ್ ಒಮ್ಮೆ ಇಲ್ಲಿ ನಿಲ್ಲಿಸ್ಲಿಕ್ಕೆ ಮೇಲೆ ಹೋಗಿದ್ದೆವು ಇಲ್ಲಿ. ಇಲ್ಲಿ ಹೌದು, ಇಲ್ಲಿ ಹೋದಾಗ ಅದರ ನಂತರ ಇಲ್ಲಿ ಒಂದು ಶೂಟಿಂಗ್ ಆಗಿದೆ ರೀಸೆಂಟ್ ಆಗಿ. ಹೌದು. ಇದು ಯಾವ ಲೊಕೇಶನ್ ಯಾವ್ದು ಬರ್ತದೆ? ಮೆಲ್ಲ ಮೆಲ್ಲ ಕಳಸಕ್ಕೆ ಬರ್ತದ ಅಂತ ಇದು. ಇಬ್ಬಳ ಅದುಂಟು ಕಾಲಲ್ಲಿ ಅಲ್ಲ ಮೇಲೆ ತಂದಿದ್ರೆ ಮಾತ್ರ ಹೋಗೋ ಬನ್ನಿ, ಅಲ್ಲಿ ಹೋಗ್ಬೋದು. ಲೆಟ್ಸ್ ಗೋ. ಮೇಲೆ ಹೋಗುವ, ಅಲ್ಲಿ ಹೋಗ್ಬೋದು ಮೇಲೆ. ಇಲ್ಲಿಂದ ಹೋಗ್ಲಿಕ್ಕಲ್ಲ? ಪಾಯಿಂಟ್ ಅಂತೆ ಅಲ್ಲಿ, ನೋ ಎಂಟ್ರಿ. ಅಲ್ಲಿವರೆಗೆ ಹೋಗ್ಬೋದಲ್ಲ? ಮತ್ತೆ ನಾವು ಹೋಗ್ಲಿಕ್ಕೆ ಆಗುದಿಲ್ವಾ ಬೇರೆ ಟೈಮ್ ಅಲ್ಲಿ? ಮಳೆ ಜೋರಾದ್ರೆ ಇದನ್ನೇ ಹೇಳಿದವ. ಇದು ಭದ್ರಾ ನದಿ ಅಂತ ನಂಗೆ ಡೌಟ್. ಇದರ ಮೇಲಿನ ನೀರು ಹೋಗ್ಬೋದಾ? ಹೌದು, ಅದೇ ಹೇಳಿದವ. ಅಲ್ಲಿ ಒಂದು ಬ್ರಿಡ್ಜ್ ಇತ್ತು, ಅದು ನೋಡ್ತಾರೆ. ಇಲ್ಲಿ ಮಳೆ ಇಲ್ಲ ಅಲ್ಲ, ತೊಂದರೆ ಇಲ್ಲ.